ಒಂದು ಕಡೆ ಇವತ್ತು ದೆಹಲಿಯಲ್ಲಿ ಒಂದು ಬೆಳವಣಿಗೆ ಆಗಿದೆ. ಕರ್ನಾಟಕ ಭವನದ ಮುಂದೆ ಡಿಕೆ ಶಿವಕುಮಾರ್ ಅವರು ಬರ್ತಾರೆ. ಆಗ ಮುಂದಿನ ಸಿಎಂ ಡಿಕೆ ಅಂತ ಹೇಳಿ ಘೋಷಣೆಯನ್ನು ಕೂಗ್ತಾರೆ. ಇದು ಬೆಳಗ್ಗೆ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಮಧ್ಯಾಹ್ನ ಸಿದ್ದರಾಮಯ್ಯ ಅವರು ಬರ್ತಾರೆ. ಸಿದ್ದರಾಮಯ್ಯ ಅವರು ಬಂದಾಗ ಆಗ್ಲೂ ಕೂಡ ಘೋಷಣೆ ಮಾಡಗುತ್ತೆ. ಇದು ಬೆಳಗ್ಗೆ ಆದಂತ ಬೆಳವಣಿಗೆ ನೋಡಿ. ಇದು ಮಧ್ಯಾಹ್ನ 5 ವರ್ಷ ನೀವೇ ಮುಂದುವರಿತೀರಿ ಅಂತೇಳಿ ಜೈಕಾರವನ್ನ ಹಾಕಿದ್ದಾರೆ. ಈ ಸ್ಲೋಗನ್ ಸಂಘರ್ಷಕ್ಕೆ ಸಾಕ್ಷಿಯಾಗಿದ್ದು ಇವತ್ತು ದೆಹಲಿಯ ಕರ್ನಾಟಕ ಭವನ. ಸ್ಲೋಗನ್ ಸಂಘರ್ಷ ಜೋರಾಗಿದೆ ಕರ್ನಾಟಕ ಭವನದಲ್ಲಿ. ಬೆಳಗ್ಗೆ ಡಿಕೆ ಶಿವಕುಮಾರ್ ಅವರ ಅಭಿಮಾನಿಗಳಿಂದ ಮುಂದಿನ ಸಿಎಂ ಕೂಗು ಮೊಳಗುತ್ತೆ. ಮಧ್ಯಾಹ್ನ ಸಿದ್ದರಾಮಯ್ಯ ಅವರ ಬೆಂಬಲಿಗರಿಂದ ಜಯಘೋಷ ಮೊಳಗುತ್ತೆ. 5 ವರ್ಷವೂ ಸಿಎಂ ಆಗಿ ಮುಂದುವರಿತೀರಾ ಅಂತೇಳಿ ಜೈಕಾರವನ್ನು ಹಾಕಿದ್ದಾರೆ. ಕರ್ನಾಟಕ ಭವನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಂತೆ ಜೈಕಾರ ಮೊಳಗಿದೆ. ಇದು ಬೆಳಗ್ಗಿನ ದೃಶ್ಯಾವಳಿ ನೋಡ್ತಾ ಒಂದು ಕಡೆ ಇವತ್ತು ದೆಹಲಿಯಲ್ಲಿ ಒಂದು ಬೆಳವಣಿಗೆ ಆಗಿದೆ. ಕರ್ನಾಟಕ ಭವನದ ಮುಂದೆ ಡಿಕೆ ಶಿವಕುಮಾರ್ ಅವರು ಬರ್ತಾರೆ. ಆಗ ಮುಂದಿನ ಸಿಎಂ ಡಿಕೆ ಅಂತ ಹೇಳಿ ಘೋಷಣೆಯನ್ನು ಕೂಗ್ತಾರೆ. ಇದು ಬೆಳಗ್ಗೆ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಮಧ್ಯಾಹ್ನ ಸಿದ್ದರಾಮಯ್ಯ ಅವರು ಬರ್ತಾರೆ. ಸಿದ್ದರಾಮಯ್ಯ ಅವರು ಬಂದಾಗ ಆಗ್ಲೂ ಕೂಡ ಘೋಷಣೆ ಮಾಡಗುತ್ತೆ. ಇದು ಬೆಳಗ್ಗೆ ಆದಂತ ಬೆಳವಣಿಗೆ ನೋಡಿ. ಇದು ಮಧ್ಯಾಹ್ನ 5 ವರ್ಷ ನೀವೇ ಮುಂದುವರಿತೀರಿ ಅಂತೇಳಿ ಜೈಕಾರವನ್ನ ಹಾಕಿದ್ದಾರೆ. ಈ ಸ್ಲೋಗನ್ ಸಂಘರ್ಷಕ್ಕೆ ಸಾಕ್ಷಿಯಾಗಿದ್ದು ಇವತ್ತು ದೆಹಲಿಯ ಕರ್ನಾಟಕ ಭವನ. ಸ್ಲೋಗನ್ ಸಂಘರ್ಷ ಜೋರಾಗಿದೆ ಕರ್ನಾಟಕ ಭವನದಲ್ಲಿ. ಬೆಳಗ್ಗೆ ಡಿಕೆ ಶಿವಕುಮಾರ್ ಅವರ ಅಭಿಮಾನಿಗಳಿಂದ ಮುಂದಿನ ಸಿಎಂ ಕೂಗು ಮೊಳಗುತ್ತೆ. ಮಧ್ಯಾಹ್ನ ಸಿದ್ದರಾಮಯ್ಯ ಅವರ ಬೆಂಬಲಿಗರಿಂದ ಜಯಘೋಷ ಮೊಳಗುತ್ತೆ. 5 ವರ್ಷವೂ ಸಿಎಂ ಆಗಿ ಮುಂದುವರಿತೀರಾ ಅಂತೇಳಿ ಜೈಕಾರವನ್ನು ಹಾಕಿದ್ದಾರೆ. ಕರ್ನಾಟಕ ಭವನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಂತೆ ಜೈಕಾರ ಮೊಳಗಿದೆ. ಇದು ಬೆಳಗ್ಗಿನ ದೃಶ್ಯಾವಳಿ ನೋಡ್ತಾ ಒಂದು ಕಡೆ ಇವತ್ತು ದೆಹಲಿಯಲ್ಲಿ ಒಂದು ಬೆಳವಣಿಗೆ ಆಗಿದೆ. ಕರ್ನಾಟಕ ಭವನದ ಮುಂದೆ ಡಿಕೆ ಶಿವಕುಮಾರ್ ಅವರು ಬರ್ತಾರೆ. ಆಗ ಮುಂದಿನ ಸಿಎಂ ಡಿಕೆ ಅಂತ ಹೇಳಿ ಘೋಷಣೆಯನ್ನು ಕೂಗ್ತಾರೆ. ಇದು ಬೆಳಗ್ಗೆ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಮಧ್ಯಾಹ್ನ ಸಿದ್ದರಾಮಯ್ಯ ಅವರು ಬರ್ತಾರೆ. ಸಿದ್ದರಾಮಯ್ಯ ಅವರು ಬಂದಾಗ ಆಗ್ಲೂ ಕೂಡ ಘೋಷಣೆ ಮಾಡಗುತ್ತೆ. ಇದು ಬೆಳಗ್ಗೆ ಆದಂತ ಬೆಳವಣಿಗೆ ನೋಡಿ. ಇದು ಮಧ್ಯಾಹ್ನ 5 ವರ್ಷ ನೀವೇ ಮುಂದುವರಿತೀರಿ ಅಂತೇಳಿ ಜೈಕಾರವನ್ನ ಹಾಕಿದ್ದಾರೆ. ಈ ಸ್ಲೋಗನ್ ಸಂಘರ್ಷಕ್ಕೆ ಸಾಕ್ಷಿಯಾಗಿದ್ದು ಇವತ್ತು ದೆಹಲಿಯ ಕರ್ನಾಟಕ ಭವನ.
ಸ್ಲೋಗನ್ ಸಂಘರ್ಷ ಜೋರಾಗಿದೆ ಕರ್ನಾಟಕ ಭವನದಲ್ಲಿ. ಬೆಳಗ್ಗೆ ಡಿಕೆ ಶಿವಕುಮಾರ್ ಅವರ ಅಭಿಮಾನಿಗಳಿಂದ ಮುಂದಿನ ಸಿಎಂ ಕೂಗು ಮೊಳಗುತ್ತೆ. ಮಧ್ಯಾಹ್ನ ಸಿದ್ದರಾಮಯ್ಯ ಅವರ ಬೆಂಬಲಿಗರಿಂದ ಜಯಘೋಷ ಮೊಳಗುತ್ತೆ. 5 ವರ್ಷವೂ ಸಿಎಂ ಆಗಿ ಮುಂದುವರಿತೀರಾ ಅಂತೇಳಿ ಜೈಕಾರವನ್ನು ಹಾಕಿದ್ದಾರೆ. ಕರ್ನಾಟಕ ಭವನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಂತೆ ಜೈಕಾರ ಮೊಳಗಿದೆ. ಇದು ಬೆಳಗ್ಗಿನ ದೃಶ್ಯಾವಳಿ ನೋಡ್ತಾ ಇದೆ. ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಮುಂದುವರಿಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಮುಂದುವರಿಯುವ ಸಿದ್ದರಾಮಯ್ಯ ಸಾಹೇಬರಿಗೆ ಬಡವರ ಬಂಧು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಮುಂದುವರಿಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಒಂದು ಕಡೆ ಇವತ್ತು ದೆಹಲಿಯಲ್ಲಿ ಒಂದು ಬೆಳವಣಿಗೆ ಆಗಿದೆ ಕರ್ನಾಟಕ ಭವನದ ಮುಂದೆ. ಡಿಕೆ ಶಿವಕುಮಾರ್ ಅವರು ಬರ್ತಾರೆ. ಆಗ ಮುಂದಿನ ಸಿಎಂ ಡಿಕೆ ಅಂತೇಳಿ ಘೋಷಣೆಯನ್ನು ಕೂಗ್ತಾರೆ. ಇದು ಬೆಳಗ್ಗೆ ಆಗಿತ್ತು. ನೆಕ್ಸ್ಟ್ ಇನ್ನೊಂದು ಮಧ್ಯಾಹ್ನ ಸಿದ್ದರಾಮಯ್ಯ ಅವರು ಬರ್ತಾರೆ. ಸಿದ್ದರಾಮಯ್ಯ ಅವರು ಬಂದಾಗ ಆಗ್ಲೂ ಕೂಡ ಘೋಷಣೆ ಮೊಳಗುತ್ತೆ. ಇದು ಬೆಳಗ್ಗೆ ಆದಂತ ಬೆಳವಣಿಗೆ ನೋಡಿ. ಇದು ಮಧ್ಯಾಹ್ನ 5 ವರ್ಷ ನೀವೇ ಮುಂದುವರಿತೀರಿ ಅಂತೇಳಿ ಜೈಕಾರವನ್ನ ಹಾಕಿದ್ದಾರೆ. ಈ ಸ್ಲೋಗನ್ ಸಂಘರ್ಷಕ್ಕೆ ಸಾಕ್ಷಿಯಾಗಿದ್ದು ಇವತ್ತು ದೆಹಲಿಯ ಕರ್ನಾಟಕ ಭವನ. ಸ್ಲೋಗನ್ ಸಂಘರ್ಷ ಜೋರಾಗಿದೆ ಕರ್ನಾಟಕ ಭವನದಲ್ಲಿ. ಬೆಳಗ್ಗೆ ಡಿಕೆ ಶಿವಕುಮಾರ್ ಅವರ ಅಭಿಮಾನಿಗಳಿಂದ ಮುಂದಿನ ಸಿಎಂ ಕೂಗು ಮೊಳಗುತ್ತೆ. ಮಧ್ಯಾಹ್ನ ಸಿದ್ದರಾಮಯ್ಯ ಅವರ ಬೆಂಬಲಿಗರಿಂದ ಜಯಘೋಷ ಮೊಳಗುತ್ತೆ. 5 ವರ್ಷವೂ ಸಿಎಂ ಆಗಿ ಮುಂದುವರಿತೀರಾ ಅಂತೇಳಿ ಜೈಕಾರವನ್ನು ಹಾಕಿದ್ದಾರೆ. ಕರ್ನಾಟಕ ಭವನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಂತೆ ಜೈಕಾರ ಮೊಳಗಿದೆ. ಇದು ಬೆಳಗ್ಗಿನ ದೃಶ್ಯಾವಳಿ ನೋಡ್ತಾ ಇದೆ. ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಮುಂದುವರಿಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಮುಂದುವರಿಯುವ ಸಿದ್ದರಾಮಯ್ಯ ಸಾಹೇಬರಿಗೆ ಬಡವರ ಬಂಧು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ ಮುಂದುವರಿಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ 5 ವರ್ಷ